Hey everyone, welcome to the new lesson of social science. I am Kavita here to present another most and very interesting lesson from geography part, that is unit 11, Indian natural disasters. In today's session we are going to learn on these main topics. Those are the meaning of natural disaster and cyclones, floods and landslides. So let's start our class with the meaning of a natural disaster. Then what is the meaning of natural disaster? In Kannada we are saying prakrutika vikopagalanta karitinavili. The meaning of natural disaster: the natural hazards which create widespread destruction are known as natural disaster. Prakruti vikopagalu vinashakari andre prakrutina natural na ondu vinasha martave anta heltinavili. The natural disaster meaning it created widespread. It creates a natural hazard. So that's effect on all the human life. ಅದರಿಂದ ಏನಾಗುತ್ತೆ ಅಂದ್ರೆ ಮಾನವ ಜನಾಂಗಕ್ಕೆ ಅದು ಹಾನಿಕಾರ ಮಾಡುತ್ತೆ ಅಂತ ಹೇಳ್ತೀವಿ ನಾವಿಲ್ಲಿ. ಸೊ ಇಟ್ ಕ್ರಿಯೇಟ್ ವೈಡ್ ಸ್ಪ್ರೆಡ್ ಆನ್ ದ ಅರ್ತ್. ಸೊ ಬೇಸಿಕ್ಲಿ ಡಿಸಾಸ್ಟರ್ಸ್ ಮೇ ಬಿ ನ್ಯಾಚುರಲ್ ಆರ್ ಮ್ಯಾನ್ ಮೇಡ್. ಪ್ರಕೃತಿ ವಿಕೋಪಗಳು ನೈಸರ್ಗಿಕವಾಗಿ ಆದರೂ ಆಗ್ಬೋದು, ಇಲ್ಲ ಮಾನವನಿಂದನಾದರೂ ಆಗ್ಬೋದು. ಇಟ್ ಕ್ರಿಯೇಟೆಡ್ ಇಟ್ ಮೇ ಬಿ ನ್ಯಾಚುರಲ್ ಆರ್ ಮ್ಯಾನ್ ಮೇಡ್. ಸೊ ನ್ಯಾಚುರಲ್ ಡಿಸಾಸ್ಟರ್ಸ್ ಕ್ಯಾನ್ ಬಿ ಜಿಯಾಗ್ರಫಿಕಲ್ ಹಜಾರ್ಡ್ಸ್ ಸಚ್ ಆಸ್ ಅರ್ಕ್ವಾಕ್, ಸುನಾಮಿ, ಲ್ಯಾಂಡ್ಸ್ಲೈಡ್ ಆ್ಯಂಡ್ ಎಕ್ಸೆಟ್ರಾ. ಆ್ಯಂಡ್ ಆಸ್ ವೆಲ್ ಆಸ್ ದ ವೆದರ್ ಅಸೋಸಿಯೇಟೆಡ್ ನ್ಯಾಚುರಲ್ ಡಿಸಾಸ್ಟರ್ಸ್ ಆರ್ ಸೈಕ್ಲೋನ್ಸ್, ಡ್ರಾಫ್ಟ್, ಫ್ಲಡ್ಸ್ ಆ್ಯಂಡ್ ಅದರ್ಸ್. ಸೊ ದಿಸ್ ಇಸ್ ದ ಕಾನ್ಸೆಪ್ಟ್ ಅಬೌಟ್ ದ ಮೀನಿಂಗ್ ಆಫ್ ನ್ಯಾಚುರಲ್ ಡಿಸಾಸ್ಟರ್. ಸೊ ಬೇಸಿಕ್ಲಿ ಇಂಡಿಯಾ ಇಸ್ ಅ ವಾಸ್ಟ್ ಕಂಟ್ರಿ. ಇಟ್ ಹ್ಯಾಸ್ ಬೀನ್ ಫೇಸಿಂಗ್ ಮೆನಿ ನ್ಯಾಚುರಲ್ ಡಿಸಾಸ್ಟರ್ಸ್ ಇನ್ ಎವ್ರಿ ಇಯರ್. ಸೊ ಭಾರತ ಒಂದು ವಿಶಾಲವಾದಂಥ ಒಂದು ದೇಶ ಅಂತ ಹೇಳ್ತೀವಿ. ಸೊ ನಮ್ಮ ದೇಶ ಬಹಳಷ್ಟು ಪ್ರಾಕೃತಿಕ ವಿಕೋಪಗಳನ್ನ ಒಂದು ಫೇಸ್ ಮಾಡ್ತಾ ಹೋಗ್ತೀವಿ. ಸೊ ಇಂಡಿಯಾ ಇಸ್ ಅ ವಾಸ್ಟ್ ಕಂಟ್ರಿ. ಇಟ್ ಹ್ಯಾಸ್ ಬೀನ್ ಫೇಸಿಂಗ್ ದ ಲಾಟ್ ಆಫ್ ಪ್ರಾಬ್ಲಮ್ಸ್ ಆ್ಯಂಡ್ ಇನ್ ದ ನ್ಯಾಚುರಲ್ ಡಿಸಾಸ್ಟರ್ಸ್, ದಟ್ ಈಸ್ ಸೈಕ್ಲೋನ್, ಫ್ಲಡ್, ಲ್ಯಾಂಡ್ಸ್ಲೈಡ್, ಅರ್ಕ್ವೈಕ್ ಆ್ಯಂಡ್ ಎಕ್ಸೆಟ್ರಾ. ಆ್ಯಂಡ್ ನೆಕ್ಸ್ಟ್ ಮೂವ್ ಆನ್ ಅನದರ್ ಟಾಪಿಕ್, ದಟ್ ಈಸ್ ಸೈಕ್ಲೋನ್. ದೆನ್ ಹೌ ಇಟ್ ಸೈಕ್ಲೋನ್ ಹ್ಯಾಸ್ ಕ್ರಿಯೇಟೆಡ್. ಸೊ ನೌ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ವಿತ್ ಅ ವಿಡಿಯೋ ಕ್ಲಿಪ್ ಆಫ್ ಸೈಕ್ಲೋನ್ಸ್. ನಾನಿವಾಗ ವಿಡಿಯೋ ಕ್ಲಿಪ್ಪಿಂದ ಸೈಕ್ಲೋನ್ಸ್ ಹೇಗೆ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಜಸ್ಟ್ ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್ ಆಫ್ ಸೈಕ್ಲೋನ್ಸ್. Yes, as I told now I am going to show, now I am going to explain the cyclones, how it has created. Just observe that images. Here, cyclone, the wind blows periodically inwards towards the center of low pressure area. Andre center bhagdalli, I'll just observe my picture alli, madhya bhagdalli cyclones create aagta barutte. So, this disaster is associated with the atmosphere and cyclones completely created by the high temperature, calm air and highly saturated air. So cyclones is one of the worst disaster of India, because India has been facing nowadays. Yes, welcome back. Have you observed that video clip of cyclone, how it has created? So cyclone has created the low pressure areas. Andre elli kadime ottada irutte alli cyclones create aagta barutte. The main causes for the development of tropical cyclones, basically tropical cyclones are more common in India. So that just I am going to explain just tropical cyclones. Then how it is created? Yes, as I told in the video clip, many reasons are there. Andre kadime ottada elli pradesha irutte alli cyclone galu create aagta barutte alli. So the most ideal conditions for the development of cyclones in India, especially main causes: high temperature, calm air and highly saturated air. ಕಡಿಮೆ ಒತ್ತಡ ಪ್ರದೇಶ ಎಲ್ಲಿ ಕ್ರಿಯೇಟ್ ಆಗುತ್ತೆ ನಾವಿಲ್ಲಿ ಈಗ ನೋಡ್ತಾ ಹೋಗ್ತೀವಿ. ನಾವಿಲ್ಲಿ ಎಲ್ಲಿ ಕಡಿಮೆ ಒತ್ತಡ ಪ್ರದೇಶ ಇರುತ್ತೆ, ಕಾಮ್ ಏರ್ ಅಂತ ತಣ್ಣನೆ ಗಾಳಿ ಆಗಿರಲಿ, ನೆಕ್ಸ್ಟು ಲೋ ಪ್ರೆಷರ್ ಏರಿಯಾದಲ್ಲಿ ಸೈಕ್ಲೋನ್ಸ್ ಕ್ರಿಯೇಟ್ ಆಗ್ತಾ ಬರುತ್ತೆ. ದ ಮೇನ್ ಕಾಸಸ್ ಫಾರ್ ದ ಟು ಕ್ರಿಯೇಟಿಂಗ್ ಸೈಕ್ಲೋನ್ಸ್, ದೋಸ್ ಆರ್ high temperature, calm air and highly saturated air.
These are the main causes to create tropical cyclones in India. And moreover, cyclones has created depends on the conditions of the climate. ಆ ಸೈಕ್ಲೋನ್ಗಳು ಹೇಗೆ ಕ್ರಿಯೇಟ್ ಆಗುತ್ತೆ ಅಂದರೆ ಒಂದು ಕ್ಲೈಮೇಟ್ ಕಂಡೀಷನ್ಸ್ ಆಧಾರದ ಮೇಲೆ ಅಲ್ಲಿ ಕ್ರಿಯೇಟ್ ಆಗ್ತಾ ಬರುತ್ತೆ ಅಲ್ಲಿ. ಸೊ ಯಾವಾಗ ಬೇಕಾದರೆ ಅದು ಒಂದು ಸೈಕ್ಲೋನ್ಸ್ಗಳು ಬರೋದಿಲ್ಲ ಇಲ್ಲಿ. ಸೊ ಸೈಕ್ಲೋನ್ಸ್ ಇಸ್ ಕಂಪ್ಲೀಟ್ಲಿ ಡಿಪೆಂಡ್ಸ್ ಆನ್ ದ ಕ್ಲೈಮೆಟಿಕ್ ಕಂಡೀಷನ್ಸ್, ಕ್ಲೈಮೆಟಿಕ್ ಡೆವಲಪ್ಮೆಂಟ್. ಆ ವಾತಾವರಣದ ಆಧಾರದ ಮೇಲೆ ಸೈಕ್ಲೋನ್ಸ್ಗಳು ಕ್ರಿಯೇಟ್ ಆಗ್ತಾ ಬರುತ್ತೆ ಅಲ್ಲಿ. ಸೊ ದೆನ್ ನೆಕ್ಸ್ಟ್ ಮೂವ್ ಆನ್ ಎಫೆಕ್ಟ್ಸ್ ಆಫ್ ಸೈಕ್ಲೋನ್ಸ್. ಅಫ್ಕೋರ್ಸ್ ಈ ಸೈಕ್ಲೋನ್ ಏನಾದರೂ ಬಂತು ಅಂದರೆ ಏನೇನು ಎಫೆಕ್ಟ್ಸ್ ನಾವು ಫೇಸ್ ಮಾಡ್ತಾ ಹೋಗ್ತೀವಿ. The effects of cyclones. What are the effects of cyclones? By the cyclones, its effect on the human life. Human life and as well as animals and birds. The first one effect here, the loss of life. Human loss, the life and the property and damage of buildings and construction and whatever. And destroy crops, vegetation and animals. And next, damage of transport communication system. These are the effects by the cyclones. ಆ ಸೈಕ್ಲೋನ್ಸ್ ಏನಾದರೂ ಬಂತು ಅಂತಂದರೆ ಭಾರತದಲ್ಲಿ ನಾಟ್ ಓನ್ಲಿ ಇನ್ ಇಂಡಿಯಾ ಆಲ್ ಓವರ್ ದ ವರ್ಲ್ಡ್ ಇಟ್ ಹ್ಯಾಸ್ ಕ್ರಿಯೇಟೆಡ್ ಸೋ ಮೆನಿ ಎಫೆಕ್ಟ್ಸ್. ಸೊ ಮೇನ್ ಥಿಂಗ್ ಹಿಯರ್ ಹ್ಯೂಮನ್ ಲೈಫ್, ದೆ ಲಾಸ್ಟ್ ದೇರ್ ಲೈಫ್ ಆ್ಯಂಡ್ ಆಸ್ ವೆಲ್ ಆ್ಯಸ್ ದೆ ಲಾಸ್ಟ್ ದೇರ್ ಪ್ರಾಪರ್ಟಿ ಆ್ಯಂಡ್ ಡ್ಯಾಮೇಜ್ ಆಫ್ ಬಿಲ್ಡಿಂಗ್ buildings and all, and destroy the all the natural vegetation, crops and agriculture land, and as well as even its effect on animals and birds, and damage of transport and communication system. So ivishtu effect aagta barutte alli. Adrinda sanna putta adanta ondu parinama face madodilla, bahalashtu damage aagta barutte alli. ಸೊ ಐ ಥಿಂಕ್ ನಿಮ್ಮ ಡೈಲಿ ಈ ಸೈಕ್ಲೋನ್ಸಿಂದ ನ್ಯೂಸ್ ನೋಡ್ತಾ ಹೋಗ್ತೀರಿ, ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಅಂತ ಹೇಳಿ. ಆ ಒನ್ ಟೈಮ್ ಬಂತು ಅಂತಂತಂದರೆ ಕಂಪ್ಲೀಟ್ಲಿ ಹ್ಯೂಮನ್ ಲೈಫ್ ಲಾಸ್ ಆಗುತ್ತೆ ಅಂತ ಹೇಳ್ಬೋದು ನಾವಿಲ್ಲಿ. ಸೊ ದೀಸ್ ಆರ್ ದ ಎಫೆಕ್ಟ್ಸ್ ಆಫ್ ನ್ಯಾಚುರಲ್ ಇವಿನ್ ಸೈಕ್ಲೋನ್ಸ್. ನೆಕ್ಸ್ಟ್ ಮೂವ್ ಆನ್ ದ ಡಿಸ್ಟ್ರಿಬ್ಯೂಷನ್ ಆಫ್ ಸೈಕ್ಲೋನ್ಸ್ ಇನ್ ಇಂಡಿಯಾ. ದ ಮೋಸ್ಟ್ ಆಫ್ ದ ಟ್ರಾಫಿಕಲ್ ಸೈಕ್ಲೋನ್ಸ್ ಹ್ಯಾಸ್ ಕ್ರಿಯೇಟೆಡ್ ಇನ್ ದ ಬೇ ಆಫ್ ಬೆಂಗಾಲ್. ಆ ಸೈಕ್ಲೋನ್ಸ್ಗಳು ಎಲ್ಲಿ ಭಾಳಷ್ಟು ಕ್ರಿಯೇಟ್ ಆಗುತ್ತೆ ಅಂತಂದರೆ ಬೇ ಆಫ್ ಬೆಂಗಾಲಲ್ಲಿ ಕ್ರಿಯೇಟ್ ಆಗುತ್ತೆ. ಮೋಸ್ಟ್ ಆಫ್ ದ ಟ್ರಾಫಿಕಲ್ ಸೈಕ್ಲೋನ್ಸ್ ಹ್ಯಾಸ್ ಕ್ರಿಯೇಟೆಡ್ ದ ಬೇ ಆಫ್ ಬೆಂಗಾಲ್ ರೀಸನ್ ಇಟ್ಸ್ ಎಫೆಕ್ಟ್ ಆನ್ ಈಸ್ಟರ್ನ್ ಸ್ಟೇಟ್ಸ್ ಆಫ್ ಇಂಡಿಯಾ. ಆ ಬೇ ಆಫ್ ಬೆಂಗಾಲಲ್ಲಿ ಕ್ರಿಯೇಟ್ ಆದಂಥ ಸೈಕ್ಲೋನ್ ಭಾರತದಲ್ಲಿ ಯಾವ ಒಂದು ರಾಜ್ಯಗಳ ಮೇಲೆ ಎಫೆಕ್ಟ್ ಆಗುತ್ತೆ ಅಂತಂದರೆ ಸ್ಪೆಷಲಿ ಈಸ್ಟರ್ನ್ ಸ್ಟೇಟ್ಸ್. ದ ಈಸ್ಟರ್ನ್ ಸ್ಟೇಟ್ಸ್ ಆರ್ ದ ಫೇಸ್ ದ ಲಾಟ್ ಆಫ್ ಪ್ರಾಬ್ಲಮ್ಸ್ ಫ್ರಮ್ ದ ಸೈಕ್ಲೋನ್ಸ್. Basically, cyclones, it has created in the Bay of Bengal region, so that Bay of Bengal is situated in the east. Bay of Bengal is situated in the east. So, by the cyclone, the eastern states are facing a lot of problems. The states are Tamil Nadu, Andhra Pradesh, Odisha and West Bengal. ಯಾವ್ಯಾವ ಸ್ಟೇಟ್ಗಳು ಸೈಕ್ಲೋನ್ಸಿಂದ ಒಂದು ಭಾಳಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡುತ್ತೆ ಅಂತಂತಂದರೆ ಅದು ಸ್ಪೆಷಲಿ ಈಸ್ಟರ್ನ್ ಸ್ಟೇಟ್ಸ್. ದೋಸ್ ಆರ್ ತಮಿಳ್ನಾಡು, ಆಂಧ್ರ ಪ್ರದೇಶ್, ಒಡಿಸ್ಸಾ ಆ್ಯಂಡ್ ವೆಸ್ಟ್ ಬೆಂಗಾಲ್. ಆ್ಯಂಡ್ ಲಿಟಲ್ ಸೈಕ್ಲೋನ್ ಹಸ್ ಕ್ರಿಯೇಟೆಡ್ ಇನ್ ದ ಅರಬಿಯನ್ ಸೀ, ವೆರಿ ರೇರ್. ಬಟ್ ಮೋಸ್ಟ್ ಆಫ್ ದ ಸೈಕ್ಲೋನ್ಸ್ ಹಸ್ ಕ್ರಿಯೇಟೆಡ್ ಇನ್ ದ ಬೇ ಆಫ್ ಬೆಂಗಾಲ್ ರೀಜನ್ಸ್ ಓನ್ಲಿ. ಇಟ್ಸ್ ವೆರಿ ರೇರ್ ಕೇಸ್ ವಿ ಕ್ಯಾನ್ ಸಿ ಇನ್ ದ ಅರಬಿಯನ್ ಸೀ. ಆ್ಯಂಡ್ ಮೋಸ್ಟ್ ಆಫ್ ದ ಸೈಕ್ಲೋನ್ಸ್ ಹಸ್ ಕ್ರಿಯೇಟೆಡ್ ಡ್ಯೂರಿಂಗ್ ದ ಮಂತ್ ಆಫ್ ಅಕ್ಟೋಬರ್, ಸ್ಪೆಷಲಿ ಇನ್ ಅಕ್ಟೋಬರ್ ಆ್ಯಂಡ್ ನವೆಂಬರ್. ಸೈಕ್ಲೋನ್ಸ್ಗಳು ಯಾವಾಗ ಬರುತ್ತೆ ಅಂದರೆ ಅಕ್ಟೋಬರ್ ಮತ್ತು ನವಂಬರ್ ತಿಂಗಳಲ್ಲಿ ಬರ್ತಾ ಹೋಗುತ್ತೆ. ದೆನ್ ವಿಚ್ ಸೀಸನ್ ಹಿಯರ್ ದ ರೇಟೇಟಿಂಗ್ ಮಾನ್ಸೂನ್ ಸೀಸನ್, ಇಟ್ ಮೀನ್ ನಾರ್ತ್ ಈಸ್ಟ್ ಮಾನ್ಸೂನ್. ಸೊ ಒನ್ಸ್ ಐ ಟೋಲ್ಡ್ ಯು ವೈಲ್ ಐ ವಾಸ್ ಟೀಚಿಂಗ್ ದ ಇಂಡಿಯನ್ ಕ್ಲೈಮೇಟ್, ದ ರೇಟೇಟಿಂಗ್ ಮಾನ್ಸೂನ್ ಸೀಸನ್ ಇಸ್ ದೇರ್, ದಟ್ ಆಲ್ಸೋ ಈಸ್ ಕಾಲ್ಡ್ ನಾರ್ತ್ ಈಸ್ಟ್ ಮಾನ್ಸೂನ್ ಸೀಸನ್. So, cyclone has created in the season of northeast monsoon season. Specially, it has created in the month of October and November, and a very rare case in the month of May and June. So, this is we call distribution of cyclones. And what we have to take measures to control cyclones? Basically, cyclones, it is a natural phenomenon. We cannot control, we cannot prevent them. ಸೈಕ್ಲೋನ್ಸ್ ತಡೆ ಇಡೋಕ್ಕಾಗುತ್ತಾ? ಬಂದ ತಕ್ಷಣ ಸ್ಟಾಪ್ ಅನ್ನೋಕ್ಕೆ ಹೇಳೋಕ್ಕಾಗುತ್ತಾ? ನೆವರ್.
basically it's a natural disaster, it's a natural phenomenon, so that we cannot prevent, we cannot stop them, avugalna control madakagalla, but we have to alert ourselves, namma ondu alert nalli navu irlebekagutte. So the measures, the prevention of prevention measures of cyclones, navu enen prevent thogobekilla antandre, so of course the people especially in the eastern states, so keep touch with the radio, television and communication lines, andre especially the people, they have to keep in the touch of this social communication, mass media, mass media galu observe martta hogbeku, so radio dalli, television alli, communication lines alli cyclones bagge helta hogtare, alli ena helta news alli ಹೇಳಿದ್ರ ಅಂತಂದ್ರೆ ಅಲ್ಲಿರುವಂತ ಜನರು ಏನು ಮಾಡಬೇಕು ಅಂದ್ರೆ ತಮ್ಮ ಒಂದು ಸ್ಥಳನ ಬೇರೆ ಕಡೆಗೆ ಶಿಫ್ಟ್ ಮಾಡಲೇಬೇಕಾಗುತ್ತೆ ಅಲ್ಲಿ ದ ಮೆಜರ್ಸ್ ದ ಪ್ರಿವೆನ್ಷನ್ ಮೆಜರ್ಸ್ ಆಫ್ ಸೈಕ್ಲೋನ್ಸ್ ಸೊ ಬೇಸಿಕಲಿ ದ ನ್ಯಾಚುರಲ್ ಡಿಸಾಸ್ಟರ್ ವಿ ಕ್ಯಾನ್ ನಾಟ್ ಕಂಟ್ರೋಲ್ ವಿ ಕ್ಯಾನ್ ನಾಟ್ ಸ್ಟಾಪ್ ಬಂದಿರೋದನ್ನ ಸ್ಟಾಪ್ ಅಂತ ಹೇಳೋಕ್ಕಾಗತ್ತಾ ಇಲ್ಲ ಸೊ ನಾವೇನೇನು ಮೆಜರ್ಸ್ ತಗೋಬೇಕು ಅಂತಂದ್ರೆ ವಿ ಹ್ಯಾವ್ ಟು ಕೀಪ್ ಟಚ್ ಇನ್ ದ ಸೋಷಿಯಲ್ ಮೀಡಿಯಾ ರೇಡಿಯೋ ಟೆಲಿವಿಷನ್ ಕಮ್ಯುನಿಕೇಷನ್ ಲೈನ್ ಸ್ಪೆಷಲಿ ದ ನ್ಯೂಸಲ್ಲಿ ಹೇಳ್ತಾ ಹೋಗ್ತಾರೆ And next, temporary shelter should be provided. Of course, those who are the staying in the eastern states, especially in the coastal region, Karavali Tira Pradesh dalli yaradu janaru vasta idare antandre cyclones bandide anta news alli announce aayitu antandre avrige en maadbeku antandre the government must provide a temporary shelter for them. So this is the concept about cyclone. Next to move on, another very effective a natural disaster of India, that is floods. In floods we are going to learn these main topics, same how it is created, causes, effects and distribution of floods in India, and as well as measures. So now I am going to explain with a video clip of floods how it is created in India. So just observe that video clip, later on I will explain. Now I am going to explain how floods has created in India with a video clip. Just observe that, I think you would have seen in news new channels. Here flood refers to the inundation of land by river water. Adu pravaha e create agutte antandre nadiya sanchalanadinda create agutte anta helthu atiyada maleyinda agirli. I think observe martta hogi ni video clip alli gottagutte. So nadiya pravahada matta ಮಳೆ ಜಾಸ್ತಿ ಆಯಿತು ಅಂತಂತಂದ್ರೆ ಆ ಪ್ರವಾಹ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತೀವಿ ಸೋ ಫ್ಲಡ್ ರೆಫರ್ಸ್ ಟು ದ ಇನಂಡೇಷನ್ ಆಫ್ ಲ್ಯಾಂಡ್ ಬೈ ರಿವರ್ ವಾಟರ್ ದಿಸ್ ಇಸ್ ದ ಕಾನ್ಸೆಪ್ಟ್ ಅಬೌಟ್ ಫ್ಲಡ್ಸ್ ಎಸ್ ವೆಲ್ಕಮ್ ಬ್ಯಾಕ್ ಹ್ಯಾವ್ ಯು ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್ ಆಫ್ ಫ್ಲಡ್ ಹೌ ಇಟ್ ಇಸ್ ಕ್ರಿಯೇಟೆಡ್ ಆಫ್ ಕೋರ್ಸ್ ಇಟ್ಸ್ ಕಂಪ್ಲೀಟ್ಲಿ ಫಾರ್ಮ್ ದ ರಿವರ್ ವಾಟರ್ ಸೊ ಫ್ಲಡ್ಸ್ ರೆಫರ್ಸ್ ಟು ದ ಇನಂಡೇಷನ್ ಆಫ್ ಲ್ಯಾಂಡ್ ಬೈ ರಿವರ್ ವಾಟರ್ ದೆನ್ ವಾಟ್ ಆರ್ ದ ಕಾಸಸ್ ಫಾರ್ ಫ್ಲಡ್ಸ್ here there here man made and natural the floods is completely caused by both natural and man made here there the main causes here the natural main here heavy rainfall adhika male aagodrindana kuda pravaha agutte so the main causes here heavy rainfall melting of snow and tropical cyclones and blockage of river water these are the main causes for floods especially natural so flood causes by both natural and man made the natural enen agutte naisargika andre nisargadattavagi yave riti pravahagalu create aagtave so heavy rainfall adhika male aagirudu I think you had observed in tv channels and new channels especially rainy season time alli adhik male jaasti aayitu antandre pravaha agutte ಸೊ ಅಲ್ಲಿ ಆಯಿತು ಆ ಡಿಸ್ಟ್ರಿಕ್ಟಲ್ಲಿ ಆಯಿತು ಈ ರಾಜ್ಯದಲ್ಲಿ ಅದಕ್ಕೆ ಮಳೆಯಿಂದ ಪ್ರವಾಹ ಕ್ರಿಯೇಟ್ ಆಯಿತು ಅಂತೇಳಿ ನ್ಯೂ ಚಾನೆಲ್ಸಲ್ಲಿ ಹೇಳ್ತಾ ಹೋಗ್ತಾರೆ ಅಲ್ಲಿ ಸೊ ದ ಸೋ ಮೆನಿ ಕಾಸಸ್ ಆರ್ ದೆ ನ್ಯಾಚುರಲ್ ಆ್ಯಂಡ್ ಕಂಪ್ಲೀಟ್ಲಿ ಕ್ರಿಯೇಟೆಡ್ ಬೈ ದ ನ್ಯಾಚುರಲ್ ಆ್ಯಂಡ್ ಮ್ಯಾನ್ ಮೇಡ್ ದ ನ್ಯಾಚುರಲಲ್ಲಿ ಯಾವ್ಯಾವ ಬರ್ತವೆ ಹೆವಿ ರೇನ್ಫಾಲ್ ಆ್ಯಂಡ್ ದ ಮೆಲ್ಟಿಂಗ್ ಆಫ್ ಸ್ನೋ ಆ ಸ್ನೋ ಕರಗೋದ್ರಿಂದ ಕೂಡ ಆಗುತ್ತೆ ಫ್ಲಡ್ ನೆಕ್ಸ್ಟ್ ಟ್ರಾಫಿಕಲ್ ಸೈಕ್ಲೋನ್ಸ್ ಆ್ಯಂಡ್ ಆಸ್ ವೆಲ್ ಆ್ಯಸ್ ಬ್ಲಾಕೇಜ್ ಆಫ್ ರಿವರ್ ವಾಟರ್ ಸಪೋಸ್ ಇನ್ ಕೇಸ್ ಅತೀಕ ಒಂದು ಹರಿವಿಕೆಯಿಂದ ಫುಲ್ ಫೋರ್ಸ್ ಆಗಿ ನದಿ ಏನಾದರೂ ಹೋಗುತ್ತೆ ಅಂತಂದರೆ ಅಲ್ಲಿಂದನೂ ಕೂಡ ಪ್ರವಾಹ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತೀವಿ ನಾವಿಲ್ಲಿ ಸೊ ದಿಸ್ ಇಸ್ ದ ಕಾಸಸ್ ಆಫ್ ನ್ಯಾಚುರಲ್
then what are the causes for flood by the man made manavaninda hege create agutte so many causes are there a few the causes are there deforestation of course now one of the main cause for the floods that is deforestation and faulty irrigation faulty in a sense unscientific method of irrigation and agricultural practice so these are the man made maragalana kadiyodindina kuda agutte yake antande mannu strong agittu antande pravaha agala so adhika maragala cut madodrinda adu flood ge ond reason agutte and next idinda unscientific method of agriculture हेग बेकाद्रो अग्रिकल्चर माडिद्रे अल्लि अदर अद एफेक्ट एदर मेले आगुत्ते अंद्रे मण्णे मेले आगुत्ते एंड नेक्स्ट हियर अग्रिकल्चर प्रैक्टिस इफ वी स्टार्टेड अग्रिकल्चर इन सिंगल इन पर्टिक्युलर प्लेस इट इज नॉट अ कॉज बेरे कड़े होदंगेल्ल बेरे कड़े होदंगेल्ल अग्रिकल्चर माड्ता होद्रे अदरिंदन कूडानू प्रवाह आगुत्ते याकंद्रे मण्णु स्ट्रांग आगित्तु अंद्रे प्रवाह आगोदिल्ल सो दीस आर द मेन कॉजेस फॉर फ्लड्स एंड व्हाट आर द एफेक्ट्स ऑफ फ्लड as we discussed in the cyclones the same effects of floods idu pravahadinda yenen effect agutte most of the here people lost of their life the people janaru tamma jeevanana kalka arinda kalkontare the loss of their life property aasti and damage of crops vegetation and as well as question of transport it effect on transport and soil erosion and as well as many reasons are there here so idrin effect en agutte antandre the main here the people lost their life and property janaru tamma ondu jeevana kalkontare mattu aastinu kuda adrinda hogutte they lost their life and property and damage of buildings and as well as damage of crops and vegetation and breakdown the communication system so breakdown the transport communication system and breakdown the power system aa pravahadinda andre vidyut shakti kuda nuve completely damage aagta barutte illi and main here completely dislocation of transport system aa transport system completely close aagibudutte illi pravaha aayitu andre alli transport system so completely close aagutte and the soil erosion manina saveta anta helti so these are the main effects of floods then where we can see floods in our India so it is there across the India so here we are going to learn Indian natural disaster okay so floods we can see in the few states of India especially northern states and as well as northeastern states especially the Ganga and the Brahmaputra river गंगा मत्तु ब्रह्मपुत्र रिवर नोड़ता होती आ स्टेट्स अंतर्रे पंजाब हरियाणा उत्तर प्रदेश वेस्ट बेंगाल बिहार एंड असम सो डिस्ट्रीब्यूशन ऑफ फ्लड्स वी कैन सी इन इंडिया ऑल ओवर द कंट्री ऑल ओवर द इंडिया स्पेशली नॉर्थ ईस्टर्न स्टेट्स एंड नॉर्थ स्टेट्स स्पेशली बाय द रिवर गंगा एंड ब्रह्मपुत्र आ यावे गंगा मत्तु ब्रह्मपुत्र रिवर इंद यावे स्टेट प्रवाह जास्ती आगते अंतर्रे पंजाब हरियाणा उत्तर प्रदेश वेस्ट बंगाल बिहार एंड असम एंड नेक्स्ट हियर एज आई टोल्ड नाउ फ्लड्स इज कंप्लीटली क्रिएटेड बाय द रिवर एंड नम नदी कूड़ा आगते हेतवी स्पेशली द सटलेज बियास रावी चिनब यह नदी यहाँ राज्य के लिए इफेक्ट आगते अरे जम्मू एंड काश्मीर एंड हिमाचल प्रदेश बै दीज थ्री रिवर्स इट्स एफेक्ट ऑन जम्मू एंड काश्मीर एंड हिमाचल प्रदेश इन कम टू द साउथ इंडिया इन द पेनिनसुला रीजन बेसिकली इंडिया इज कॉल्ड मदरलैंड ऑफ ऑल द रिवर्स सो दैट रिवर सिस्टम इज देन अक्रॉस द कंट्री सो इट्स अफेक्ट ऑन साउथ इंडिया द पेनिनसुला रीजन सो इन द पेनिनसुला रीजन वी कैन सी इन द रिवर ऑफ महानदी कृष्णा गोदावरी एंड कावेरी नम दक्षिण भारत ಎಲ್ಲೆಲ್ಲ ನೋಡ್ತೀವಿ ಪ್ರವಾಹ ಅಂತ ಅಂದ್ರೆ ಯಾವ ನದಿಗಳಿಂದ ಜಾಸ್ತಿ ಆಗ್ತಾ ಬರುತ್ತೆ ಅಂತಂದ್ರೆ ಮಹಾನದಿ ಕೃಷ್ಣಾ ಗೋದಾವರಿ ಅಂಡ್ ಕಾವೇರಿ ಸೋ ಸೌತ್ ಇಂಡಿಯಾ ಅಂತಂದ್ರೆ ಆಫ್ ಕೋರ್ಸ್ ಯಾವ ಸ್ಟೇಟ್ಸ್ ಇಲ್ಲಿ ದ ಸ್ಟೇಟ್ಸ್ ಆರ್ ಇಟ್ಸ್ ಎಫೆಕ್ಟ್ ಆನ್ ಒಡಿಶಾ ಮಧ್ಯಪ್ರದೇಶ ತಮಿಳುನಾಡು ಆಂಧ್ರಪ್ರದೇಶ ಕರ್ನಾಟಕ ಅಂಡ್ ಆಸ್ ವೆಲ್ ಆಸ್ ಛತ್ತೀಸ್ಗಢ ಸೋ ಈ ನದಿಗಳಿಂದ ದಕ್ಷಿಣ ಭಾರತದ ಕೆಲವೊಂದು ರಾಜ್ಯಗಳ ಮೇಲೆ ಒಂದು ಪರಿಣಾಮ ಪ್ರವಾಹ ಆಗುತ್ತೆ ಅಂತ ಹೇಳ್ತೀವಿ ದ ಸ್ಟೇಟ್ಸ್ ಆರ್
Chhattisgarh, next Odisha, Madhya Pradesh, Tamil Nadu and Andhra Pradesh. And moreover, it we can see in the northwestern part of India, especially in the Gujarat region, the river Narmada and Tapi. Narmada and Tapi river, we can see in the northwestern part of India, that flood we can see in the Gujarat state. So this is about the distribution of flood areas in India. And next to move on, another concept, what we have to take measures to control flood in India. ಒಂದು ಪ್ರವಾಹನ ನಾವು ಕಡಿಮೆ ಮಾಡಬೇಕು ಅಂತಂದರೆ ನಾವೇನು ಮೆಜರ್ಸ್ ತೊಗೋಬೇಕು? ಸೊ ಆ್ಯಸ್ ಐ ಟೋಲ್ಡ್ ಇನ್ ಅ ಸೈಕ್ಲೋನ್ಸ್, ಬೇಸಿಕಲಿ ಇಟ್ಸ್ ಅ ನ್ಯಾಚುರಲ್ ಫಿನಾಮಿನನ್. ವಿ ಕೆನ್ ನಾಟ್ ಸ್ಟಾಪ್, ವಿ ಕೆನ್ ನಾಟ್ ಪ್ರಿವೆಂಟ್ ದೆಮ್, ಬಟ್ ವಿ ಹ್ಯಾವ್ ಟು ಟೇಕ್ ಅವೇರ್ನೆಸ್. ನಮ್ಮ ಮುನ್ನೆಚ್ಚರಿಕೆ ಕ್ರಮಗಳು ನಾವು ಇರಲೇಬೇಕಾಗುತ್ತೆ. ದೆನ್ ವಾಟ್ ಆರ್ ದ ಮೆಜರ್ಸ್ ಟು ಕಂಟ್ರೋಲ್ ಫ್ಲಡ್? ಫಸ್ಟ್ ಹಿಯರ್ ಅಫಾರೆಸ್ಟೇಷನ್. ಫ್ಲಡ್ಡಿಗೆ ಡಿಫಾರೆಸ್ಟೇನ ಹೇಗೆ ಡಿಫಾರೆಸ್ಟೇಷನ್ ಹೇಗೆ ರೀಸನ್ ಆಗುತ್ತೆ, ಹಾಗೆ ಆ ಪ್ರವಾಹನ ಕಡಿಮೆ ಮಾಡಬೇಕು ಅಂತಂದರೆ ವಿ ಹ್ಯಾವ್ ಟು ಟೇಕ್ ದ ಫಸ್ಟ್ ಸ್ಟೆಪ್ ಅಫಾರೆಸ್ಟೇಷನ್. ಅತಿಯಾದ ಗಿಡಗಳನ್ನು ಬೆಳೆಸೋದ್ರ ಮೂಲಕ ನಾವಿಲ್ಲಿ ಪ್ರವಾಹನ ಕಂಟ್ರೋಲ್ ಮಾಡಬೇಕು, ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತೀವಿ. ಯಾಕೆಂದರೆ ಸಾಯಿಲ್ ಸ್ಟ್ರಾಂಗ್ ಆಗಿತ್ತು ಅಂತಂದರೆ ವಿ ಹ್ಯಾವ್ ಟು ಟೇಕ್ ದ ಫಸ್ಟ್ ಮೆಜರ್ಸ್ ಟು ಕಂಟ್ರೋಲ್ ಫ್ಲಡ್, ದಟ್ ಈಸ್ ಅಫಾರೆಸ್ಟೇಷನ್ ಬೈ ದ ಪುಟಿಂಗ್ ಅ ಟ್ರೀಸ್. ಮರಗಳನ್ನ ಬೆಳೆಸೋದ್ರಿಂದ ನಾವು ಪ್ರವಾಹನ ಕಡಿಮೆ ಮಾಡ್ಬೋದು ಅಂತ ಹೇಳ್ತೀವಿ. ಆ್ಯಂಡ್ ಕನ್ಸ್ಟ್ರಕ್ಷನ್ ಆಫ್ ಚೆಕ್ ಡ್ಯಾಮ್ಸ್ ಅಕ್ರಾಸ್ ದ ರಿವರ್. ನದಿಗಳ ಒಂದು ಇದರಲ್ಲಿ ನಾವು ಡ್ಯಾಮ್ಸ್ನ ಕನ್ಸ್ಟ್ರಕ್ಷನ್ ಮಾಡಲೇಬೇಕಾಗತ್ತೆ. ನೆಕ್ಸ್ಟ್ ಹಿಯರ್, ಫ್ಲಡ್ ಫೋರ್ಕಾಸ್ಟಿಂಗ್ ಆ್ಯಂಡ್ ಅರ್ಲಿ ವಾರ್ನಿಂಗ್ಸ್. ಸೊ ದೀಸ್ ಆರ್ ದ ಮೆಜರ್ಸ್ ಟು ಕಂಟ್ರೋಲ್ ಫ್ಲಡ್ಸ್. ದಿಸ್ ಇಸ್ ದ ಕಾನ್ಸೆಪ್ಟ್ ಅಬೌಟ್ ಅನದರ್ ನ್ಯಾಚುರಲ್ ಡಿಸಾಸ್ಟರ್ ಆಫ್ ಇಂಡಿಯಾ, ಫ್ಲಡ್. ಒನ್ ಅನದರ್ ಟಾಪಿಕ್, ದಟ್ ಈಸ್ ಲ್ಯಾಂಡ್ ಸ್ಲೈಡ್ಸ್. ಸೊ ನೌ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ಹೌ ಲ್ಯಾಂಡ್ ಸ್ಲೈಡ್ ಹ್ಯಾಪನ್ ಇನ್ ಆನ್ ದ ಅರ್ತ್. ಜಸ್ಟ್ ಒನ್ಸ್ ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್. ನೌ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ದಟ್ ಲ್ಯಾಂಡ್ ಸ್ಲೈಡ್ ವಿತ್ ದ ಹೆಲ್ಪ್ ಆಫ್ ವಿಡಿಯೋ ಕ್ಲಿಪ್. ಒನ್ಸ್ ಅಬ್ಸರ್ವ್ ದಟ್ ಹಿಯರ್, ಒನ್ಸ್ ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್, ದ ಸ್ಲೈಡಿಂಗ್ ಆಫ್ ಅ ಲ್ಯಾಂಡ್ ಮಾಸ್ ಅಲಾಂಗ್ ಸ್ಟೆಪ್ ಸ್ಲೋಪ್ಸ್ ಆಫ್ ಹಿಲ್ಸ್ ಆರ್ ಮೌಂಟೇನ್ಸ್ ಆರ್ ಕಾಲ್ಡ್ ಲ್ಯಾಂಡ್ ಸ್ಲೈಡ್. ಇಟ್ ಮೀನ್ಸ್ ಇಳಿಜಾರು ಪ್ರದೇಶದಲ್ಲಿ ಅಂದರೆ ಬೆಟ್ಟ ಗುಡ್ಡದ ಮಣ್ಣಿನ ಸವೆತ ಅದು ಸರಿತು ಅಂತಂದರೆ ನಾವು ಅದನ್ನು ಲ್ಯಾಂಡ್ ಸ್ಲೈಡ್ ಅಂತ ಹೇಳ್ತೀವಿ. ಜಸ್ಟ್ ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್, ದ ಸ್ಟೆಪ್ ಸ್ಲೋಪ್ಸ್ ಆಫ್ ಹಿಲ್ಸ್ ಆರ್ ಮೌಂಟೇನ್ಸ್. ಇಳಿಜಾರು ಪ್ರದೇಶದಲ್ಲಿ ಅತಿಯಾದ ಒತ್ತಡದಿಂದಾಗಿರಲಿ ಅಥವಾ ಮಳೆಗಾಲದಲ್ಲಿ ಆ ಮಣ್ಣು ಸವೆತ ಬಂತು ಅಂದರೆ ಜಸ್ಟ್ ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್. ಸೊ ನಾವು ಇದನ್ನು ನಾವಿಲ್ಲಿ ಮಣ್ಣಿನ ಸವೆತ ಅಂತ ಕರಿತೀವಿ. ಸೊ ಮೆನಿ ಕಾಸಸ್ ಆರ್ ದೇರ್, ನಾಟ್ ಓನ್ಲಿ ನ್ಯಾಚುರಲ್, ಇವನ್ ಮ್ಯಾನ್ ಮೇಡ್ ಕಾಸಸ್ ಫಾರ್ ದ ಲ್ಯಾಂಡ್ ಸ್ಲೈಡ್. ಸೊ ದ ಲ್ಯಾಂಡ್ ಸ್ಲೈಡ್ ಇನ್ ದ ಸೆನ್ಸ್ ಅಲಾಂಗ್ ದ ಸ್ಟೆಪ್ ಸ್ಲೋಪ್ಸ್ ಆಫ್ ಹಿಲ್ಸ್ ಆರ್ ಮೌಂಟೇನ್ಸ್. ಜಸ್ಟ್ ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್, ಯು ವಿಲ್ ಗೆಟ್ ಐಡಿಯಾ ಅಬೌಟ್ ದಟ್ ಹೌ ಇಟ್ ಇಸ್ ಕ್ರಿಯೇಟೆಡ್ ಆನ್ ದ ಅರ್ತ್. ಸೊ ಕಂಪ್ಲೀಟ್ಲಿ ಲ್ಯಾಂಡ್ ಸ್ಲೈಡ್ ಡಿಸ್ಟ್ರಾಯ್ಡ್ ಆಲ್ ದ ಹ್ಯೂಮನ್ ಸೆಟ್ಲ್ಮೆಂಟ್. ಇಟ್ ಇಸ್ ದ ಮೇನ್ ಕಾಸಸ್. ನಾವು ಇಂಡಿಯಾ ಆಸ್ ಅ ವ್ಯಾಸ್ಟ್ ಕಂಟ್ರಿ, ಇಟ್ ಹ್ಯಾಸ್ ಬೀನ್ ಫೇಸಿಂಗ್ ದ ವ್ಯಾರಿಯಸ್ ಲ್ಯಾಂಡ್ ಸ್ಲೈಡ್ ಇನ್ ಇಂಡಿಯಾ ಇನ್ ಅವರ್ ಕಂಟ್ರಿ, ಸ್ಪೆಷಲಿ ಇನ್ ದ ಡ್ಯೂರಿಂಗ್ ದ ರೈನಿ ಸೀಸನ್. ಸ್ಪೆಷಲಿ ಮಳೆಗಾಲದ ಸಮಯದಲ್ಲಿ ಲ್ಯಾಂಡ್ ಸ್ಲೈಡ್ ಭಾಳಷ್ಟು ಆಗ್ತಾ ಬರುತ್ತೆ. ಅಂದರೆ ಎಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳಾಗಿರಲಿ, ಘಾಟ್ ಸೆಕ್ಷನ್ ಆಗಿರಲಿ, ಸೊ ಅಂಥ ಒಂದು ಸಮಯದಲ್ಲಿ ಲ್ಯಾಂಡ್ ಸ್ಲೈಡ್ ನಮ್ಮ ಭಾರತದಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಎಸ್, ವೆಲ್ಕಮ್ ಬ್ಯಾಕ್ ಸ್ಟೂಡೆಂಟ್ಸ್. ಐ ಥಿಂಕ್ ಹ್ಯಾವ್ ಯು ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್ ಆಫ್ ಲ್ಯಾಂಡ್ ಸ್ಲೈಡ್ಸ್, ಹೌ ಇಟ್ ಈಸ್ ಹ್ಯಾಪನ್ ಇನ್ ಇಂಡಿಯಾ, ಇಸ್ಂಟ್ ಇಟ್? ಇಸ್ ಕಂಪ್ಲೀಟ್ಲಿ ಲ್ಯಾಂಡ್ ಮಾಸ್ ಅಲಾಂಗ್ ದ ಸ್ಟೆಪ್ ಸ್ಲೋಪ್ ಆಫ್ ಹಿಲ್ಸ್ ಆರ್ ಮೌಂಟೇನ್ಸ್. ದೆನ್ ವಾಟ್ ಆರ್ ದ ಕಾಸಸ್ ಫಾರ್ ಲ್ಯಾಂಡ್ ಸ್ಲೈಡ್? ಅಫ್ಕೋರ್ಸ್ ಕಾಸಸ್ ಬೋತ್ ನ್ಯಾಚುರಲ್ ಆ್ಯಂಡ್ ಹ್ಯೂಮನ್ ಫೋರ್ಸ್, ದೀಸ್ ಆರ್ ದ ಮೇನ್ ಕಾಸಸ್ ಫಾರ್ ಲ್ಯಾಂಡ್ ಸ್ಲೈಡ್ಸ್. ದೆನ್ ವಾಟ್ ಆರ್ ದ ನ್ಯಾಚುರಲ್ ಕಾಸಸ್ ಫಾರ್ ಲ್ಯಾಂಡ್ ಸ್ಲೈಡ್? ಅಂಡರ್ ಫಸ್ಟ್ ಹಿಯರ್, ಅಂಡರ್ ಕಟ್ಟಿಂಗ್ ಆಫ್ ದ ಸ್ಲೋಪ್ ಆ್ಯಸ್ ಇನ್ ದ ಸೀ ವೇವ್, ಎರೋಜನ್ ಆಫ್ ಸೀ, ಅರ್ತ್ಕ್ವಾಕ್ ಆ್ಯಂಡ್ ಹೆವಿ ರೈನ್ಫಾಲ್. ಅಂದರೆ ಅತಿಯಾದ ಮಳೆಯಿಂದನೂ ಆಗುತ್ತೆ ಲ್ಯಾಂಡ್ ಸ್ಲೈಡು, ಮತ್ತು ಭೂಕಂಪನಗಳಿಂದನೂ ಕೂಡ ಲ್ಯಾಂಡ್ ಸ್ಲೈಡ್ ಆಗುತ್ತೆ ಅಂತ ಹೇಳ್ತೀವಿ ಇಲ್ಲಿ. ಮತ್ತು ಸೀ ವೇವ್ ಎರೋಜನ್, ಅತಿಯಾದ ಅಲೆಗಳಿಂದನೂ ಕೂಡ ನಾವಿಲ್ಲಿ ಮಣ್ಣಿನ ಸವೆತ ಆಗುತ್ತೆ ಅಂತ ಹೇಳ್ಬೋದು. ಸೊ ಅರ್ತ್ಕ್ವಾಕ್, ಹೆವಿ ರೈನ್ಫಾಲ್. ದೆನ್ ವಾಟ್ ಆರ್ ದ ಕಾಸಸ್ ಫಾರ್ ಹ್ಯೂಮನ್, ವಾಟ್ ಆರ್ ದ ಮೇನ್ ಕಾಸಸ್ ಫಾರ್ ಲ್ಯಾಂಡ್ ಸ್ಲೈಡ್ ಫ್ರಮ್ ಹ್ಯೂಮನ್ ಫೋರ್ಸ್? ಅಂದರೆ ಕೇವಲ ನ್ಯಾಚುರಲಿಂದ ಅಷ್ಟೇ ಆಗೋದಲ್ಲ, ಮಾನವನಿಂದ ಕೂಡ ಇದು ಕಾಸಸ್ ಅಂತ ಹೇಳ್ತೀವಿ. ಯಾವ್ಯಾವಲ್ಲಿ?
First, deforestation. Deforestation, construction of roads, railway lines, dams, and hydropower station, mining, and etc. So, ಲ್ಯಾಂಡ್ಸ್ಲೈಡ್ ಮಣ್ಣಿನ ಸವೆತ ಲ್ಯಾಂಡ್ಸ್ಲೈಡ್ ಆಗೋಕ್ಕೆ ಬಹಳಷ್ಟು ಕಾರಣಗಳಿದ್ದಾವೆ. ಅದರಲ್ಲಿ ಆದರೆ ಅತಿಯಾದ ಮರಗಳ ಕಡಿಯೋದ್ರಿಂದ ಡಿಫಾರೆಸ್ಟೇಷನ್, ಕನ್ಸ್ಟ್ರಕ್ಷನ್ ಆಫ್ ರೋಡ್ಸ್ ಬಿಕಾಸ್ ನವಡೇ 21st century ಅರ್ಬನೈಸೇಷನ್ ಬಹಳಷ್ಟು ರ್ಯಾಪಿಡ್ಲಿ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಪ್ರೋಗ್ರೆಸ್ ಆಗ್ತಾ ಇದೆ. ಕನ್ಸ್ಟ್ರಕ್ಷನ್ ಆಫ್ ರೋಡ್ಸ್, ರೈಲ್ವೆ ಟ್ರ್ಯಾಕ್, ಕನ್ಸ್ಟ್ರಕ್ಷನ್ ಆಫ್ ಡ್ಯಾಮ್ಸ್ ಆ್ಯಂಡ್ ಹೈಡಲ್ ಪವರ್ ಸ್ಟೇಷನ್, ಮೈನಿಂಗ್, ದೀಸ್ ಆರ್ ದ ಮೇನ್ ಕಾಸಸ್ ಫಾರ್ ಹ್ಯೂಮನ್. ದೆನ್ ವಾಟ್ ಆರ್ ದ ಎಫೆಕ್ಟ್ಸ್ ಆಫ್ ಲ್ಯಾಂಡ್ಸ್ಲೈಡ್? ಆ ಲ್ಯಾಂಡ್ಸ್ಲೈಡ್ ಆಯಿತು ಅಂತಂದರೆ ಮಣ್ಣಿನ ಯಾವ್ಯಾವ ರೀತಿಯ ಪರಿಣಾಮಗಳು ನಾವು ಫೇಸ್ ಮಾಡ್ತೀವಿ. ದೆನ್ ವಾಟ್ ಆರ್ ದ ಎಫೆಕ್ಟ್ಸ್? ದ ಫಸ್ಟ್ ಹಿಯೋ ಬ್ಲಾಕೇಜ್ ಆಫ್ ರೋಡ್ಸ್. ನೋಡಿದ್ರಿ ನೀವಲ್ಲಿ ವಿಡಿಯೋ ಕ್ಲಿಪ್ಪಲ್ಲಿ ಹೇಗೆ ಲ್ಯಾಂಡ್ಸ್ಲೈಡ್ ಆಯಿತು ಅಂದರೆ ಎಂಟೈರ್ ರೋಡ್ ಟ್ರಾನ್ಸ್ಪೋರ್ಟು ಸ್ಟಕ್ ಆಗಿಬಿಡುತ್ತೆ, ಅಲ್ಲಿ ಸ್ಟಾಪ್ ಆಗಿಬಿಡುತ್ತೆ ಅಲ್ಲಿ. ಐ ಥಿಂಕ್ ಇವಾಗ ಅಬ್ಸರ್ವ್ ದಟ್ ವಿಡಿಯೋ ಕ್ಲಿಪ್. ಸೊ ಬೈ ದ ಲ್ಯಾಂಡ್ಸ್ಲೈಡ್ ಅಂದರೆ ಲ್ಯಾಂಡ್ಸ್ಲೈಡ್ ಆಯಿತು ಅಂತಂತಂತಂದರೆ ಇದರಿಂದ ಭಾಳಷ್ಟು ಪರಿಣಾಮಗಳಾಗ್ತಾ ಬರುತ್ತೆ. ಏನಂತಂದರೆ ಬ್ಲಾಕೇಜ್ ಆಫ್ ರೋಡ್ಸ್, ಕಂಪ್ಲೀಟ್ಲಿ ರೋಡು ಬ್ಲಾಕ್ ಆಗುತ್ತೆ. ಅಂದರೆ ಬ್ಲಾಕೇಜ್ ಆಫ್ ರೋಡ್ಸ್, ರೈಲ್ವೆ ಟ್ರ್ಯಾಕ್ ಅಂದರೆ ಲಾಸ್ ಆಫ್ ಲೈಫ್, ಪ್ರಾಪರ್ಟಿ, ಹ್ಯೂಮನ್ ಲೈಫ್ ಆ್ಯಂಡ್ ಎವ್ರಿಥಿಂಗ್. ಈ ಲ್ಯಾಂಡ್ಸ್ಲೈಡಿಂದ ಏನೇನಾಗುತ್ತೆ ಅಂತಂತಂದರೆ ರೋಡ್ಸ್, ಕನ್ಸ್ಟ್ರಕ್ಷನ್, ಟ್ರಾನ್ಸ್ಪೋರ್ಟ್ ಸಿಸ್ಟಮು, ರೈಲ್ವೆ ಎಂಟೈರ್ಲಿ ಕ್ಲೋಸ್ ಆಗುತ್ತೆ, ಸ್ಟಾಪ್ ಆಗುತ್ತೆ. ಆ್ಯಂಡ್ ಹ್ಯೂಮನ್ ಲಾಸ್ ಆಫ್ ಹ್ಯೂಮನ್ ಲೈಫ್, ಪ್ರಾಪರ್ಟಿ ಆ್ಯಂಡ್ ದೇರ್ ನ್ಯಾಚುರಲ್ ವೆಜಿಟೇಷನ್, ಕ್ರಾಪ್ಸ್ ಆ್ಯಂಡ್ ಎವ್ರಿಥಿಂಗ್ ದ ಲಾಸ್. ನೆಕ್ಸ್ಟ್ ಹಿಯರ್ ದ ಡಿಸ್ಟ್ರಿಬ್ಯೂಷನ್ ಆಫ್ ಲ್ಯಾಂಡ್ಸ್ಲೈಡ್ ಇನ್ ಇಂಡಿಯಾ. ನಮ್ಮ ಭಾರತದಲ್ಲಿ ಎಲ್ಲೆಲ್ಲಿ ಅತಿಯಾಗಿ ಮಣ್ಣಿನ ಸವೆತ ಆಗುತ್ತೆ, ಲ್ಯಾಂಡ್ಸ್ಲೈಡ್ ಎಲ್ಲೆಲ್ಲಾಗುತ್ತೆ, ಭೂ ಸವೆತ. ಸೊ ಎಲ್ಲೆಲ್ಲಿ ಆಗುತ್ತೆ ನಾವಿಲ್ಲಿ ಭೂ ಸವೆತ ನೋಡೋದಾದರೆ, ಸೊ ಆ್ಯಸ್ ಐ ಟೋಲ್ಡ್ ಇನ್ ದ ಮೀನಿಂಗ್ ದ ಲ್ಯಾಂಡ್ಸ್ಲೈಡ್ ಕಂಪ್ಲೀಟ್ಲಿ ಹಿಲ್ಸ್ ಆರ್ ಮೌಂಟೇನ್ಸ್. ಅಂದರೆ ಎಲ್ಲಿ ಮೌಂಟೇನ್ಸ್ಗಳು ಮತ್ತು ಕಣಿವೆಗಳು ಹಿಲ್ಸ್ ಎಲ್ಲಿ ಇರುತ್ತೆ ಅಲ್ಲಿ ಭಾಳಷ್ಟು ಭೂ ಸವೆತ ಆಗುತ್ತೆ ಅಂತ ಹೇಳ್ತೀವಿ ನಾವಿಲ್ಲಿ. ಸೊ ದ ಡಿಸ್ಟ್ರಿಬ್ಯೂಷನ್ ಆಫ್ ಲ್ಯಾಂಡ್ಸ್ಲೈಡ್ಸ್ ಇನ್ ಇಂಡಿಯಾ ವಿ ಕ್ಯಾನ್ ಸೀ ಇನ್ ದ ನಾರ್ದರ್ನ್ ಸ್ಟೇಟ್ ಆ್ಯಂಡ್ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್. ದ ಸ್ಟೇಟ್ಸ್ ಆರ್ ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್ ಆ್ಯಂಡ್ ನಾರ್ತ್ ಈಸ್ಟ್ ಸ್ಟೇಟ್ಸ್. ದೇರ್ ವಿ ಕ್ಯಾನ್ ಸಿ ದ ಡಿಸ್ಟ್ರಿಬ್ಯೂಷನ್ ಆಫ್ ಲ್ಯಾಂಡ್ಸ್ಲೈಡ್. ನೆಕ್ಸ್ಟ್ ಮೂವ್ ಆನ್, ವಾಟ್ ಆರ್ ದ ಮೆಸರ್ಸ್ ಟು ಪ್ರಿವೆನ್ಷನ್ ಮೆಸರ್ಸ್ ಫಾರ್ ಲ್ಯಾಂಡ್ಸ್ಲೈಡ್? ನಾವು ಏನೇನು ಮೆಸರ್ಸ್ ತೊಗೋಬೇಕು? ಸೊ ಆ್ಯಸ್ ಐ ಟೋಲ್ಡ್ ಇನ್ ಎವ್ರಿ ಕಾನ್ಸೆಪ್ಟ್ ನ್ಯಾಚುರಲ್ ಡಿಸಾಸ್ಟರ್ ವಿ ಕ್ಯಾನ್ ನಾಟ್ ಪ್ರಿವೆಂಟ್ ದೆಮ್, ವಿ ಕ್ಯಾನ್ ನಾಟ್ ಸ್ಟಾಪ್ ದೆಮ್ ಬಿಕಾಸ್ ಇಟ್ಸ್ ಅ ನ್ಯಾಚುರಲ್ ಫೋರ್ಸ್. ವೆನ್ ಯಾವಾಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ವಿ ಹ್ಯಾವ್ ಟು ಅಲರ್ಟ್ ಅವರ್ ಸೆಲ್ಫ್. ಅಂದರೆ ಇದು ನ್ಯಾಚುರಲ್ ಫೋರ್ಸ್ ಇರೋದ್ರಿಂದ ಇದು ಯಾವಾಗ ಬೇಕಾದರೂ ಆಗುತ್ತೆ. ಸೊ ಇವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ವಿ ಹ್ಯಾವ್ ಟು ಅಲರ್ಟ್ ಅವರ್ ಸೆಲ್ಫ್. ದೆನ್ ವಾಟ್ ಆರ್ ದ ಪ್ರಿವೆನ್ಷನ್ ಮೆಸರ್ಸ್ ಟು ಕಂಟ್ರೋಲ್ ಲ್ಯಾಂಡ್ಸ್ಲೈಡ್? ಆ ಲ್ಯಾಂಡ್ಸ್ಲೈಡ್ ಆಗಬಾರ್ದು ಅಂದರೆ ನಾವು ಏನು ಮೆಸರ್ಸ್ ತೊಗೋಬೇಕು ಇಲ್ಲಿ? ಫಸ್ಟ್ ಇಯರ್ ಸ್ಲೋಪ್ ರಿಡಕ್ಷನ್, ಪ್ರಿವೆನ್ಷನ್ ಆಫ್ ರಾಕ್ ಫಾಲ್ಸ್ ಆ್ಯಂಡ್ ಅಲಾಂಗ್ ವಿತ್ ಹೈವೇಸ್ ಆ್ಯಂಡ್ ಅದರ್ ಸ್ಲೋಪ್ ಆ್ಯಂಡ್ ಅವಾಯ್ಡಿಂಗ್ ಮೈನಿಂಗ್ ಆ್ಯಂಡ್ ಮ್ಯಾಸಿವ್ ರಿಫಾರೆಸ್ಟೇಷನ್. ಅಂದರೆ ಮೈನಿಂಗ್ಸ್ ಅವಾಯ್ಡ್ ಮಾಡ್ತಾ ಹೋಗಬೇಕು ಇಲ್ಲಿ, ಗಿಡಗಳನ್ನ ಬೆಳೆಸ್ತಾ ಹೋಗಬೇಕು. ಸ್ಲೋಪ್ ಅಂದರೆ ಎಲ್ಲಿ ಅತಿ ಇಳಿಜಾರು ಇರುತ್ತೆ ಅಲ್ಲಿ ಅದನ್ನು ಕಡಿಮೆ ಮಾಡ್ತಾ ಬರಬೇಕು. ಸೊ ದೀಸ್ ಆರ್ ದ ಮೆಜರ್ಸ್ ಟು ಕಂಟ್ರೋಲ್ ಲ್ಯಾಂಡ್ಸ್ಲೈಡ್. ಬೈ ದಿಸ್ ಕಾನ್ಸೆಪ್ಟ್ ಟುಡೇ ವಿ ಹ್ಯಾವ್ ಕಂಪ್ಲೀಟೆಡ್ ಅನದರ್ ಮೋಸ್ಟ್ ಇಂಪಾರ್ಟೆಂಟ್ ಸೆಷನ್ ಆಫ್ ಜಿಯಾಗ್ರಫಿ, ದಟ್ ಈಸ್ ಇಂಡಿಯನ್ ನ್ಯಾಚುರಲ್ ಡಿಸಾಸ್ಟರ್ಸ್. ದ ರಿಮೈನಿಂಗ್ ಟಾಪಿಕ್ ವಿ ವಿಲ್ ಸ್ಟಡಿ ಇನ್ ದ ನೆಕ್ಸ್ಟ್ ಸೆಷನ್. ಥ್ಯಾಂಕ್ ಯು ಆ್ಯಂಡ್ ಹ್ಯಾವ್ ಎ ನೈಸ್ ಡೇ.